ನಾರ್ಮಲಾಗಿ ನಾಯಿ ಹಾಗೆ ಹೊರಡ್ತಾನೆ. ಅದು ಆ ಥರ ಅದೇ ಅದೇ ಅದು ಬೀದಿ ನಾಯಿ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಆಫ್ ನಾಯಿ ಇರ್ತಾವೆ ಗೊತ್ತಪ್ಪ. ಸೊ ಬೀದಿ ನಾಯಿ ಮಾಮೂಲಿ ಆಗ ಅದನ್ನು ಸ್ವಲ್ಪ ಏನು ಒಂದು ದೊಡ್ಡ ನಾಯಿ ಇದ್ರೆ ಜೋರಾಗಿ ಹೊಡ್ತು ಲೈಕ್ ಇದು. ಆಮೇಲೆ ಈ ಪಮೇರಿ ನೋಡಿದಿರಲ್ವ ಪಮೇರಿ ಆತರ ಹೋಗ್ಲ ಸರ್. ಆಮೇಲೆ ಬುಲ್ಡಾಗ್ ಬಂದ್ರೆ ಆತರ ಮಾಡ್ತಾರೆ. ಆಮೇಲೆ ಯಾರಾದ್ರೂ ಈಗ ನಾಯಿನ ಎಂಟರ್ಟೈನ್ ಮಾಡ್ತಾರೆ ಅದ್ ಮಾಡ್ತಾರೆ ಆತರ ಮಾಡ್ತಾರೆ ನೋಡಿದ್ರಲ್ವ. ಆಮೇಲೆ ಅದೇ ಈಗ ಯಾರಾದ್ರೂ ಒಬ್ಬರು ಕಲ್ತ್ಕೊಂಡು ನಾಯಿಗೆ ಹಾಕ್ತಾರೆ ಆಮೇಲೆ ಈಗ ನಾಯಿಗೆ ಆಟ ಆಡ್ತಾರೆ ಹೋಗಿದ್ರೆ ಸ್ವಲ್ಪ ಊಟ ಆಗ್ತಿರ್ತೇವೆ ಸ್ವಲ್ಪ ಹಿಂಗೆ ಸ್ವಲ್ಪ ಟೈಮ್ ಲ್ಯಾಗ್ ಮಾಡ್ಬಿಟ್ರೆ ಈ ತರ ಮಾಡ ಇದು. ಯಾಕಂದ್ರೆ ಇದನ್ನೆಲ್ಲ ಅಂದ್ರೆ ನನಗೆ ನಾಯಿಗಳೆಲ್ಲ ತುಂಬಾ ನಾಯಿ ಪ್ರಾಣಿಗಳೆಲ್ಲ ತುಂಬಾ ಇಷ್ಟ. ಸೊ ಅದನ್ನ ನಾನು ಪ್ರಾಕ್ಟೀಸ್ ಮಾಡಿ ಅದ್ರ ಜೊತೆ ಇಂಟ್ರಾಕ್ಟ್ ಮಾಡುವಾಗ ಈ ತರ. ಸೊ ಅದ್ರ ಎಕ್ಸ್ಪ್ರೆಷನ್ ಯಾವ ತರ ಇರುತ್ತೆ ಗೊತ್ತಾ? ಆ ಈ ತರ ಎಲ್ಲ ಮಾಡುವಾಗ ನಾನು ಇದೇ ಸೌಂಡ್ ಮಾಡ್ತೀನಿ ಒಂಥರ ನಾ ಅದ್ರ ಎಕ್ಸ್ಪ್ರೆಷನ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಒಂದೊಂದ್ಸತಿ ಓಡ್ಕೊಂಡೆಲ್ಲ ಬಂದಿದೆ ಆ ತರ ಮಾಡುವಾಗ ಎಕ್ಸ್ಪ್ಲೇನ್ ಮಾಡುವಾಗ. ಸೊ ನೆಕ್ಸ್ಟ್ ಬೇಕು ನೋಡಿರು ನೀವೆಲ್ಲ. ಸೊ ಸಣ್ಣ ಬೇಕು ದೊಡ್ಡ ಬೇಕು ಯಾತರ ಯಾತರ ಮತ್ತೆ ಅದು ಮೇಟಿಂಗ್ ಟೈಮಲ್ಲಿ ಮತ್ತೆ ಈ ಕೋಪ ಬಂದಾಗ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪ್ರೆಷನ್ಸ್ ಇರ್ತಾವೆ. ಸೊ ಫಸ್ಟ್ ನಾನು ಮರಿಬೇಕು ಯಾತರ ಇದು ಮಾಡುತ್ತೆ ಅಂತ ಈ ತರ ಮರಿಬೇಕು ಈ ತರ ಮಾಡುತ್ತೆ. ಸೊ ದೊಡ್ಡಬೇಕಲ್ಲ ಈ ತರ ಮಾಡುತ್ತೆ. ಸೊ ಆಮೇಲೆ ಹೊಟ್ಟೆ ಹಸಿದಾಗ ಪಾಪ ಹಾಲು ಏನು ಇರೋದಿಲ್ಲ ಪಾಪ ಹಾಗೇನು ಈ ತರ ಮಾಡುತ್ತೆ. ಅದೇ ನೆಕ್ಸ್ಟ್ ಕೋಪ ಬಂದಾಗ ಮೀಟಿಂಗ್ ಟೈಮಲ್ಲಿ ಅದು ಒಂಥರ ಡಿಫ್ರೆಂಟ್ ವಾಯ್ಸ್ ಮಾಡುತ್ತೆ ಅಂದ್ರೆ ನಾಯಿಗೆ ಏನೋ ಹತ್ರ ಬಂದ್ಬಿಟ್ಟು ಏನೋ ಸ್ವಲ್ಪ ಕಚ್ಚಕೊಂಡ ಆತರ ಇದ್ ಮಾಡುತ್ತೆ. ಸೊ ನೆಕ್ಸ್ಟ್ ಕೋಳಿ ನೋಡಿ ಕೋಳಿ ಅಂದ್ರೆ ಕೋಳಿ ಮತ್ತೆ ಕೋಳಿ ಒಂದ್ ಕೋಳಿ ಅಂದ್ರೆ ಆತರ ಮಾಡುತ್ತೆ ಕೋಳಿ ಅಂದ್ರೆ ಅದು ದೊಡ್ಡದ ಕುರಿ ಕುರಿ ಮೇಕೆ ಆದ್ರೆ
ಎಂಎ ಅನ್ನುವಂಥದ್ದು ಅದ್ರ ಅಷ್ಟೇ ಮರಿ ದೊಡ್ಡದು, ಅದನ್ನು ಮರಿ ಆದ್ರೆ ಸ್ವಲ್ಪ ಸೌಂಡ್ ಇದು ಬರುತ್ತೆ, ದೊಡ್ಡದಾದ್ರೆ ಸ್ವಲ್ಪ ಆತರ ಎಮ್ಮೆ ಅಂದ್ರೆ ಆತರ ಮಾಡುತ್ತೆ. ಸೊ ಹಸು ಬಂದಾಗ ಅದ್ರ ಸ್ಟಾರ್ಟಿಂಗ್ ಅಂತ ಸ್ವಲ್ಪ ಅದು ಹಸು ಅದು ಹಸು ಆತರ ಮಾಡುತ್ತೆ. ಸೊ ನೆಕ್ಸ್ಟ್ ಇದೆಲ್ಲ ಡೊಮೆಸ್ಟಿಕ್ ಅಲ್ಲ, ಡೊಮೆಸ್ಟಿಕ್ ಅನ್ವಾನ್ಸ್ ಆಯ್ತು. ನೆಕ್ಸ್ಟ್ ಈ ನರಿ ಗೂಬೆ ಇವೆಲ್ಲ ನರಿ ಆದ್ರೆ ಅದು ಆಕ್ಚುಲಿ ನರಿ ಯಾಕೆ ಆತರ ಕೂಗುತ್ತೆ ಅಂದ್ರೆ ದೂರದ ಕೇಳಿಸ್ಬೇಕು ಅಂದ್ರೆ ಈ ನಾಯಿನ ಅಷ್ಟೇನೆ ಸ್ವಲ್ಪ ದೂರದಲ್ಲಿ ಇರೋ ನಾಯಿನ ಬರ್ಬೇಕಂದ್ರೆ ಸ್ವಲ್ಪ ಇದು ಮಾಡುತ್ತೆ ಆತರ ಇದು ಮಾಡುತ್ತೆ. ಅದೇ ತರನೇ ನರಿನೂ ಸರ ಅದು ದೂರ ಕೇಳಲಿ ಅಂತಾನೆ ಆತರ ನರಿ ಮಾಡುತ್ತೆ ಅದು ದೂರಕ್ಕೆ ಇದು ಮಾಡಲಿ ಅಂತ. ಸೊ ನೆಕ್ಸ್ಟ್ ಗೂಬೆ ಆದ್ರೆ ಈ ತರ ಗೂಬೆ ಮಾಡ್ತಾರೆ ಪಿಜನ್ ಸ್ವಲ್ಪ ಅದು ಪಿಜನ್ ಪಾರ್ವಾಡ. ಸೊ ನಾನು ಲಾಸ್ಟ್ ಆಗಿ ಒಂದು ಹೇಳ ಒಂದನ್ನ ಮಾಡ್ಬೇಕಂತೀನಿ. ಸೊ ಅವಾಗ ನಾನು ಥರ್ಡ್ ಸೆಮಿಸ್ಟರ್ ಫೋರ್ತ್ ಸೆಮಿಸ್ಟರ್ ಬೇಕಾದ್ರೆ ಅದನ್ನ ಮಾಡಿದಾಗ ಮೋಸ್ಟ್ ಆಫ್ ದ ಲೆಕ್ಚರರ್ಸ್ ಎಲ್ಲ ಮುಂದೆ ಇದ್ರು ಅದನ್ನ ನೋಡಿ ಬೇಜಾರು ಮಾಡ್ಕೊಡ್ತಾರೆ ಹಿಂಗೆ ತಲೆ ಬದುಕು ಅಂತ ಹೇಳಿದ್ರು. ಈ ಹಂದಿ ಮುಸುರೆ ತಿನ್ನೋದು ನೋಡಿದ್ರಲ್ವ ಅದನ್ನ ಮಾಡಕ್ಕೆ ನನಗೆ ಅದ್ರ ವಿಡಿಯೋ ಈಗ ನೋಡ್ತಾ ಇರ್ತೀನಿ ನನಗೆ ಯಾಕಪ್ಪ ಹಿಂಗೆ ಮಾಡ್ಬಿಟ್ಟು ಅದು ಏನು ಫಸ್ಟ್ ತಾನೆ ಹೋಗ್ಬಿಟ್ಟು ಹಂದಿ ಮುಸುರೆ ಹೆಂಗೆ ತಿನ್ನೋದಂದ್ರೆ ಹೋಗಿ ಸ್ಟಾರ್ಟ್ ಮಾಡ್ಬಿಟ್ಟು ಎಲ್ಲರೂ ಒಂಥರ ಮಾಡ್ಕೊಂಡಿದ್ದಾರೆ ಏನು ಮಾಡಿದೆ ಅಂತ. ಸೊ ಹಂದಿ ಮುಸುರೆ ತಿರೋದೇನು